ಎಲ್ಲಿ ಬಿಲ್ ನಿಮ್ಮ ಅಂದಾಜಿನ ಪ್ರಕಾರ ಎಷ್ಟು ಪರ್ಸೆಂಟ್ ಬಂದಿದೆ ಒಕ್ಕಲಿಗ ಔಟ್ ನಿಮಗೆ? ನನಗೆ 50% ಬಂದಿದೆ. 50% ಓಕೆ ಬಂದಿದೆ. ಅವ್ರಿಗೇನಾಗಿದೆ, ಸಣ್ಣ ಸಣ್ಣ ಸಮುದಾಯನ ಅವರು ಬೇರೆ ಬೇರೆ ಥರ ಉಪಚುನಾವಣೆ ಎಫೆಕ್ಟು ಭಾಳ ಶಕ್ತಿಯುತವಾಗಿ ಚುನಾವಣೆ ಮಾಡಿದ್ದಾರೆ, ಹಾಗಾಗಿ ಓಟ್ ಹಂಚ್ಕೊಂಡಿದೆ. ಬಿಟ್ಟರೆ ನನಗೂ ಅದಕ್ಕೆ ನಾನು ಹೇಳ್ತಾ ಇರೋದು, ದೇವೇಗೌಡರೇ ನಿಮಗೆ ಒಕ್ಕಲಿಗ ಸಮುದಾಯ ನಿಮಗೆ ಇವತ್ತು ನಿಮ್ಮನ್ನು ರಿಜೆಕ್ಟ್ ಮಾಡಿದೆ. ನಿಮ್ಮ ಈ ಸಾರ್ವಜನಿಕ ಈ ಉಪಚುನಾವಣೆಯಲ್ಲಿ ನಿಮಗೆ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ. ಒಬ್ಬ ಕಾರ್ಯಕರ್ತನ ಚುನಾವಣೆಯಲ್ಲಿ ನಿಲ್ಲಿಸಿ ದೇವೇಗೌಡರಿಗೆ ಹೋರಾಟ ಮಾಡಿದರೆ ಜನ ಒಪ್ತಾ ಇದ್ರು. ಅವಾಗ ನೀವು 40,000 ಗೆಲ್ತಿದ್ರಿ. ಅಲ್ಲ ಸರ್, ಒಬ್ಬ ಮೊಮ್ಮಗನ್ ನಿಲ್ಲಿಸಿ, ಇಲ್ಲ ಸರ್, ಒಬ್ಬ ಮೊಮ್ಮಗನ್ ನಿಲ್ಲಿಸಿ ಮೊಮ್ಮಗನ ರಾಜಕೀಯ ಅಸ್ತಿತ್ವಕ್ಕೋಸ್ಕರ ಅವ್ರ ಹಂಗೆ ಬಡಬಡಾಯಿಸಿದ್ರೆ ಜನ ಇವತ್ತೆಲ್ಲ ವಿಜ್ಞಾವಂತರು ಪ್ರಜ್ಞಾವಂತರಾಗಿದ್ದಾರೆ ಸರ್. ನಮ್ಮ ಸಮುದಾಯ ಅಷ್ಟು ಈಸಿಯಾಗಿ ಒಪ್ತಲ್ಲಿ, ರಿಜೆಕ್ಟ್ ಮಾಡಾಗಿದೆ ಅವ್ರನ್ನ. ನಾನು ಅದಕ್ಕೆ ಹೇಳಿದೆ ಅವ್ರನ್ನ, ನೋಡಿ ನಿಮಗೆ ಸುಮಾರು ವಯಸ್ಸಾಗಿದೆ, ವಿಶ್ರಾಂತ ಜೀವನ ಮಾಡಿ, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ, ಇನ್ನೆಷ್ಟು ದಿನ ನೀವು ಹಳೆ ರಾಜಕೀಯ ಪಟ್ಟುಗಳನ್ನೇ ಮುಂದುವರ್ಸ್ಕೊಂಡು ಹೋಗ್ತೀರಿ ಅಂತೇಳಿ ನಾನು ಅದಕ್ಕೆ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಇವತ್ತು ನಿಮ್ಮ ಮುಂದೆ ನಾನು ಅವ್ರಿಗೆ ಮನವಿ ಮಾಡ್ಕೋತೀನಿ. ಸಾಕು ಗೌಡ್ರೆ, ಈ ಚುನಾವಣೆಯಲ್ಲಿ ಪೂರ್ತಿ ನಿಮ್ಮ ಕುಟುಂಬನೇ ಬಂದು ನಿಂತ್ಕೊಂಡ್ರು, ಜನ ನಿಮಗೆ ಗೌರವ ಕೊಡಲಿಲ್ಲ. ಜನ ಇವತ್ತು ಅಭಿವೃದ್ಧಿ ಕಡೆ, ಸರ್ಕಾರ ಇದೆ, ಅಭಿವೃದ್ಧಿ ಆಗಬೇಕು, ಅವ್ರದ್ದೇ 108 ಪ್ರಾಬ್ಲಮ್ಗಳಿದೆ, ನಿಮ್ಮ ಪ್ರಾಬ್ಲಮ್ ತಂದು ಜನಗಳ ಮುಂದೆ ಯಾಕೆ ಇಡ್ತೀರಿ? ಹಾಗಾಗಿ ನಾನು ಇವತ್ತು ಮಾಧ್ಯಮದ ಮುಖಾಂತರ ಹೇಳ್ತೀನಿ, ನೀವು ವಿಶ್ರಾಂತ ಜೀವನ ಮಾಡಿ, ಮಾರ್ಗದರ್ಶನ ಮಾಡಿ ಸಮಾಜಕ್ಕೆ. ಅದನ್ನು ಬಿಟ್ಟು ನೀವು ಇನ್ನೂ ನಾನು ಸಮುದಾಯದ ಬಲವನ್ನು ಸ್ವಂತಕ್ಕೆ ಸ್ವಾರ್ಥಕ್ಕೆ ಬಳಸ್ಕೋಬೇಡಿ ಅಂತ ನಾನು ಗೌಡ್ರಿಗೆ ಮನವಿ ಮಾಡ್ಕೋತೀನಿ. ಎಸ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.